ವೈನ್, ಗಿಟಾರ್, ಹಾಡು, ಕುಣಿತ ಇವೆಲ್ಲ ತುಂಬಿ ತುಳುಕ್ತಾ ಇರುವಂತ ದೇಶದಲ್ಲಿ ಹುಟ್ಟಿ ಬೆಳೆದವರು ನಮ್ಮ ನಾಟಕಕಾರ. ಹೆಸರು ಫೆಡರಿಕೋ ಗಾರ್ಸಿಯ ಲೋರ್ಕ. ಮೂಲತಃ ಕವಿ, ನಾಟಕವನ್ನು ಬರಿತಾ ಇದ್ದ, ಹಳ್ಳಿ ಹಳ್ಳಿಗೆ ಹೋಗಿ ಆಡಿಸ್ತಿದ್ದ. ಹೇಳ್ತಿದ್ದ, ಈ ಕಾವ್ಯ ಮತ್ತು ನಾಟಕದ ನಡುವೆ ಅದ್ಯಾರೋ ಒಂದು ಬೇಲಿ ಕಟ್ಟಿ ನಿಲ್ಲಿಸಿ ಬಿಟ್ಟಿದ್ದಾರೆ. ನಾನು ಆ ಬೇಲಿಯನ್ನು ಹಾರಿ ಲೋಕಚರಿತವಾದ ನಾಟಕದ ಬಯಲಿನಲ್ಲಿ ಲೋಕಾತೀತವಾದ ಕಾವ್ಯ ಬೆಳೆಯುವ ಹಾಗೆ ಮಾಡುವ ಬೇಸಾಯಗಾರ ಅಂತ.
ಆಗಿದ್ದ
ಇದಾಯ್ತು ಹೋಯ್ತು, ಈಗ ಯಾಕೆ ಮತ್ತೆ ಗಲಾಟೆ ಮಾಡ್ತೀಯ? ಅಲ್ಲೋಡು, ಪಕ್ಕದ ಮನೆಯವರೆಲ್ಲ ನಮ್ ಗಲಾಟೆ ಕೇಳಿ ಈ ಕಡೆಗೆ ಬರ್ತಾ ಇದ್ದಾರೆ. ಬರ್ಲಿ, ನಾನೇ ಸುಳ್ಳು ಹೇಳ್ತೀನಾ? ಒಟ್ಟಾಟ ನೀನು ಅಂತಂದ್ರೆ ಎಲ್ರಿಗೂ ಬೇಕಾದ್ರೆ ಆಗಿದ್ದೆ. ಚಕ್ರಿ ಹೊಡೆಯೋದಕ್ಕೂ ಸರಿ,
ಹೋಗಿದ್ದೀನಿ. ಅದ್ಕೊಳಕ್ ಅದೆಲ್ಲದೂ ನೀರು ನೀರು. ನಿನ್ನೆಗೂ ಅದೇ, ಇವತ್ತು ಅದೇ. ಇದು ತಿನ್ನೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದೆ ತಡ. ಒಂದು ಚೊಂಬು ನೀರು ತಗೊಂಡ್ಬಂದು ನನ್ನ ತಲೆ ಮೇಲೆ ಹೋಗ್ಬಿಡಲ್ಲ. ಒಂದು ಮಾತು ಬಿದ್ರು ಮತ್ತೆ ಜಗಳಾಗೋ ಮಿಶ್ರು. ಹಂಗಾಗಿ ನೀನು ಸಹಾಯ ಮಾಡಕ ಏನಪ್ಪ ಮಾತ್ರ ಸುಧಾರಿಸಲು ಮನೆಗೆ ಹೋಗ್ಬಿಡು. ಈಗ ಹಂಗೆ ನೀವು ಮೆಟ್ಟಿನ ಜೋಡ ಬೈದ್ಬಿಡ್ಬೇಕಾದ್ರೆ ತೊಂದ್ರೆ ಏನು ನಿಮ್ಗೆ ಎಂಗಿಸಿರುತ್ತಾ
ನನ್ನ ಹೆಂಡತಿ ನಿನ್ನ ವಯಸ್ಸಿಗೆ ಮದುವೆ ಅಂದ್ರೆ ಅಂಥದ್ದೆಲ್ಲ ಸಹಜ ಉಂಟು. ನನ್ನ ಲೆಕ್ಕಾಚಾರ ಪ್ರಕಾರ ನಿನ್ನ ವಯಸ್ಸಿಗೆ ಇಷ್ಟರಲ್ಲ ಆಗಲಿ ಒಬ್ಬ ಹೆಂಡತಿ ಸತ್ತು ಎರಡನೇ ಅದಕ್ಕೆ ತಯಾರಾಗಿರ್ಬೇಕಿತ್ತು. ನನ್ನ ನೋಡು, ಒಂದು ಎರಡು ಮೂರು ನಾಲ್ಕು ಜನ ಹೆಂಡತಿರನ್ನ ಮುಂದಕ್ಕೆ ಕಳಿಸಿ ಐದನೇ ಅದಕ್ಕೆ ತಯಾರಾಗಿದ್ದೇನೆ. ಆ ಕಡೆಯವಳಂತೂ ಬಹಳ ಚವಾಯಿತು ಬಿಡು. ಮಲ್ಲಿಗೆ ಮಲ್ಲಿಗೆ ಅಂದ್ರೆ ಪ್ರಾಣನೇ ಬಿಡ್ತಿದ್ದು ಅವನು. ಪಾಪ ಸತ್ತೋ. ಮತ್ತೆ ಆ ಮೂರು ಜನ ಬಂದು ಆವಾಗ ಈ ನನ್ನ ಬಡಿಗೆ ರುಚಿ ಕಂಡವರೇ, ನಮ್ಮ ಮನೆಯಲ್ಲಿ ಇದೆಲ್ಲ ನಿಯತ್ತು ಅಂದ್ರೆ ನಿಯತ್ತು ನಮ್ದೇ ಹೇಳಿದ್ವಿ ಎಲ್ರಿಗೂ ಗೊತ್ತಿರುವುದೇ ಕಥೆ. ಒಟ್ಟಾಗಿ ನನ್ನ ಮೇಲೆ ಒಲವೇ ಇಲ್ಲ ಅವಳಿಗೆ. ಸದಾ ಹಾಡಿ ಹೇಳೋದು ಕಿಟಕಿ ಮುಂದೆ ಹೋಗ್ಬಿಡೋದು ಅದೇ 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 ಸಹಜ ಬಿಡು. ಆ ವಯಸ್ಸಿಗೆ ಹುಡುಗಿಯು ಇರೋದೇ ಹಂಗೆ. ಅದನ್ನೆಲ್ಲ ನಾನು ಒಪ್ಪವನಲ್ಲ. ನಾನು ಕೇಳಿದ್ರೆ ಅವಳು ಬೇಗ ಬೇಕು ಅಂತಾನೆ ಹಾಕ್ಬಾಡೋದು. ನನ್ನ ಪೊಟ್ಟೆ ಉಳಿಸೋಗುತ್ತೆ. ಬಹುಶಃ ಅವಳಿಗೆ ನನ್ನ ಕಣ್ಣು ಆಗೋದಿಲ್ಲ. ಮೊದಲು ಮೊದಲು ಏನೋ ನಯ ನಾಜುಕು ಮಾಡಿ ಇದ್ಬಹುದು ಅಂದ್ಕೊಂಡಿದ್ದೆ. ಬಳಿ ಕಾರುಗ್ರ ಅಂತ ಏನೇನೋ ತಂದ್ಕೊಟ್ಟೆ. ಅಷ್ಟಾದ್ರೂ ಇದ್ದಾಗೆ ಇದ್ದಾರೆ. ಒಂದು ಕಿಳುಕು ಸಮಾರಪ್ಪ, ಒಬ್ಬ ಗಂಡಸು ಅಂತ ಅಂದ್ಮೇಲೆ ಕಡೆಯ ಪಕ್ಷ ಒಂದಲ್ಲ ಒಂಬತ್ತು ಜನ ಹೆಂಡತಿರನ್ನಾದ್ರೂ ನಿಭಾಯಿಸೋ ತಾಕತ್ ಇಟ್ಕೊಂಡಿರ್ಬೇಕು. ಈಗ ನಿನ್ನ ಹೆಂಡತಿ ಕಿಟಕಿ ಮುಂದೆ ಹೋಗಿ ಕೂರ್ತಾಳೆ, ಕಂಡು ಕಂಡ ಅಂತ ಮಾತಾಡ್ತಾಳೆ ಹಾಡ್ತಾಳೆ ಅಂತಂದ್ರೆ ನೀನ್ ಯೋಚನೆ ಮಾಡ್ಬೇಕು. ಯಾಕೆ ಮಾಡ್ತಾಳೆ ಯಾಕೆ ಅಂದ್ರೆ ನೀನು ಬಿಟ್ಟಿದ್ಯಾ ಅದಕ್ಕೆ ಅಂದ್ರೆ ಲಗಾಮು ನಿನ್ನ ಕೈಲಿ ಇಲ್ಲ ಅಂತ. ಈ ಹೆಂಗಸರು ಅಂತಂದ್ರೆ ಏನಂತ ತಿಳಿದಿದ್ಯ ಸಮಾರಪ್ಪ? ಅವರು ಹೂವು ಹಣ್ಣು ಇದ್ದಂಗೆ ಇರೋದಿಲ್ಲ. ಈಗ ಈ ಚಪ್ಪಲಿ ಎತ್ತಿಟ್ಟ ಬಡಿಬೇಕು, ಗುದ್ದಬೇಕು, ಹೊಲಿಬೇಕು, ತಿಕ್ಕಬೇಕು, ಒಟ್ಟಿನ ಹಾಗೆ ಹದ ಮಾಡ್ತಾನೇ ಇರಬೇಕು. ಇಷ್ಟರ ಮೇಲೂ ಬತ್ತೋದಿಲ್ಲ ಅನ್ನು. ಆವಾಗ ಈಗ ಈ ದಂಡ ಪ್ರಯೋಗ ಬೇರೇನು ಔಷಧ ತಾಗೋದಿಲ್ಲ ಸಮಾರಪ್ಪ. ಬಡಿಗಿ ಬಡಿಗಿ ನೀವು ಏನಾರ ಹೇಳಿ ಅದೊಂದಿದೆ ನೋಡಿ, ಅದು ನನ್ನ ಕೈ ಸಾಧ್ಯವಿಲ್ಲ. ಅದೇ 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 ಬಂದಿದ್ದು ಅಕ್ಕ ಅವಳೇ ಬಂದ. ಹಾಗಾಗಿ ಮಲ್ಲಿಗೆ ಹೂವನ್ನ ಮುಖ ಸಿಂಡಿಸ್ತಾರೆ. ಹಿಂಗೆ ಮಾತು ಅದೇ ಅದೇ
ಮೇರೆ ರಾ